ಯಾವುದೇ ದುರಂತಗಳ ಆಗೋಕ್ಕೂ ಮುನ್ನ ಮೂಕ ಪ್ರಾಣಿಗಳಿಗೆ ಮುನ್ಸೂಚನೆ ದೊರಕುತ್ತೆ ಅನ್ನೋದು ಅಕ್ಷರಶಃ ಸತ್ಯ. ಯಾಕಂದ್ರೆ ಕೊಡಗಿನ ಜೋಡುಪಾಲದಲ್ಲಿಯೂ ಕೂಡ ದುರಂತ ಸಂಭವಿಸೋಕ್ಕೂ ಮುನ್ನ ಮೂಕ ಪ್ರಾಣಿಗಳು ವಿಚಿತ್ರವಾಗಿ ವರ್ತಿಸಿದ್ವಂತೆ. ಸಾಕು ನಾಯಿಗಳಾಗಿರಬಹುದು, ತೋಟದಲ್ಲಿದ್ದಂತಹ ಮಂಗಗಳು ಕೂಡ ವಿಲಕ್ಷಣವಾಗಿ ಕೂಗನ್ನ ಹಾಕ್ತಾ ಇದ್ವಂತೆ. ಈ ಬಗ್ಗೆ ಜೋಡುಪಾಲದಲ್ಲಿ ಸಂತ್ರಸ್ತರಾಗಿ ದೂರದ ಮಂಗಳೂರಿಗೆ ಬಂದು ಸಂಬಂಧಿಕರ ಮನೆಯಲ್ಲಿ ನೆಲೆಸಿದವರು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಕಳೆದ ಆಗಸ್ಟ್ 16 ಮತ್ತು 17ರಂದು ಜೋಡುಪಾಲದಲ್ಲಿ 5-6 ಬಾರಿ ಸ್ಫೋಟಗಳು ಕೂಡ ಸಂಭವಿಸಿತ್ತು ಅಂತ ಹೇಳಿಕೊಂಡಿದ್ದಾರೆ. ಕೊಡಗು ಜಿಲ್ಲೆಯ ಜೋಡುಪಾಳ, ಮಣ್ಣಂಗೇರಿ, ಮದನಾಡು ಈ ಗ್ರಾಮಗಳಲ್ಲಿ ಆಗಿರುವಂತಹ ಭೀಕರ ದುರಂತದಿಂದ ಸಾಕಷ್ಟು ಜನರು ನಿರಾಶ್ರಿತರಾಗಿರುವಂಥದ್ದು. ಈಗಾಗಲೇ ಸುಮಾರು 1000ಕ್ಕೂ ಅಧಿಕ ಮಂದಿಯನ್ನು ರಕ್ಷಣೆ ಮಾಡಿರುವಂಥದ್ದು. ಹೀಗಾಗಿ ಆ ಪ್ರದೇಶದಲ್ಲಿ ಇನ್ನೂ ಒಂದಷ್ಟು ಜನ ಇದ್ದಾರೆ ಅನ್ನುವಂಥ ಅನುಮಾನವಿದೆ. ಆ ಹಿನ್ನೆಲೆಯಲ್ಲಿ NDRF ತಂಡ ಇವತ್ತಿಗೂ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ಜೊತೆಗೆ ಅಲ್ಲಿರುವಂಥ ಸಾಕಷ್ಟು ಜನರು ಮಡಿಕೇರಿಗಾಗಿರ್ಬೋದು ಅಥವಾ ಮಂಗಳೂರಿಗಾಗಿರ್ಬೋದು ವಲಸೆ ಬಂದಿರುವಂಥದ್ದು. ಅಲ್ಲಿರುವಂಥ ಪರಿಸ್ಥಿತಿಯಿಂದ ಹೆದರಿ ಬಂದಿರುವಂಥವರು ಸಾಕಷ್ಟು ಜನರಿದ್ದಾರೆ. ಹಾಗಾಗಿ ಮಂಗಳೂರಿನಲ್ಲೂ ಸಹ ಒಂದು ಕುಟುಂಬ ಬಂದು ನೆಲೆಸಿರುವಂಥದ್ದು. ಅವರೀಗ ನಮ್ಮ ಜೊತೆ ಇದ್ದಾರೆ. ಆ ಸಂದರ್ಭದಲ್ಲಿ ಯಾವ ರೀತಿಯ ಅನುಭವ ಆಗಿತ್ತು ಅನ್ನುವಂಥದ್ದನ್ನು ಸಹ ಅವರ ಜೊತೆ ಹಂಚಿಕೊಳ್ಳೋಣ. ಸರ್, ಮೊನ್ನೆ ಘಟನೆ ಆದಾಗ ಏನು ಅನಿಸುತ್ತೆ ನಿಮಗೆ, ಹೇಗೆ ಆಗಿತ್ತು? ಸರ್, ನಮಗೆ ಈ ಘಟನೆ ಆಗಲಿಕ್ಕೆ 16ನೇ ತಾರೀಕು ಬೆಳಿಗ್ಗಿಂದಲೇ ಶುರುವಾಗಿದೆ. ನಮಗೆ ಫಸ್ಟ್ ಗೊತ್ತಾದ್ದು ಫುಲ್ ಬ್ಲಾಸ್ಟ್ ಆಗುವಂಥದ್ದು. ಬ್ಲಾಸ್ಟ್ ಆಗೋದಕ್ಕಿಂತ ಮೊದಲು ನಮಗೆ ಈ ನಾಯಿ ಬೊಗಳೋದು ಸ್ವಲ್ಪ, ಮತ್ತು ಅಲ್ಲಿ ನಮ್ಮ ಸುತ್ತಮುತ್ತ ಮಂಗಗಳೆಲ್ಲ ಇತ್ತು, ಅದೆಲ್ಲ ಕಿರ್ಚಾಡುವಂಥದ್ದೆಲ್ಲ ಆಗ್ತಾ ಇತ್ತು. ಸೊ ನಾವು ಹಾಗೆ ಹೊರಗಡೆ ಬಂದು ನೋಡುವಾಗ ಅರೌಂಡ್ ಮಧ್ಯಾಹ್ನ 12:30 ಟೈಮಿಗೆ ಒಂದು 10 ನಿಮಿಷ ಭೂಮಿ ಅಡಿಯಲ್ಲಿ ಟ್ರೈನ್ ಹೋಗುವ ಹಾಗೆ ಅಷ್ಟು ಬೆಟ್ಟ ಗುಡ್ಡಗಳೆಲ್ಲ ಬಂದು ಕೊಚ್ಚಿಕೊಂಡು ಹೋಗುವ ಹಾಗೆ ಸೌಂಡ್ ಬರ್ತಿತ್ತು. ನೋಡುವಾಗ ಸಣ್ಣ ಹೊಳೆ ಇದ್ದದ್ದು ಆಲ್ಮೋಸ್ಟ್ ಒಂದು 10 ಪಟ್ಟು ಜಾಸ್ತಿಯಾಗಿ ನಮ್ಮ ತೋಟದ ಒಳಗಡೆ ಎಲ್ಲ ಬಂದು ಎಲ್ಲ ಕೊಚ್ಚಿಕೊಂಡು ಹಾಗೆ ನಮ್ಮ ಕಣ್ಣ ಮುಂದೆಯೇ ಹಾಗೆ ಆಗಿತ್ತು. ಆಮೇಲೆ ನಾವು ಅವತ್ತು ಹೇಗೋ ಅಲ್ಲೇ ಇದ್ದೆವು, ಮನೆ 17th ಸಂಜೆ ತನಕ ಸಹ ಇದ್ದೆವು. ಸೊ ಆ ಇದರಲ್ಲಿ ಸಮಯದಲ್ಲಿ ಒಂದು 5-6 ಸರ್ತಿ ಆ ಥರ ಬ್ಲಾಸ್ಟ್ ಆದ್ದು, ಕಂಟಿನ್ಯೂಸ್ ಸೌಂಡ್ ಬಂದದ್ದು ಎಲ್ಲ ಆಗಿದೆ. ಆ ಥರ ಅಷ್ಟು ಸರ್ತಿ ಆಗಿದೆ. ಸೊ ನಾವು 17th ಸಂಜೆ ಹೇಗೋ ಅಲ್ಲಿಂದ ಹೊರಗಡೆ ಬಂದು ನಾವು ಈಗ ಮಂಗಳೂರಲ್ಲಿ ನಮ್ಮ ಅಣ್ಣನ ಮನೆಯಲ್ಲಿ ಇದ್ದೇವೆ. ಈ ಘಟನೆ ಆಗುವ ಮೊದಲು ಈ ಮೂಕ ಪ್ರಾಣಿಗಳೆಲ್ಲ ಸೂಚನೆಗಳು ಕೊಡ್ತಾ ಇತ್ತು ಅನ್ನುವಂಥದ್ದಿತ್ತು, ಅದು ಏನಾದರೂ ನಿಮಗೆ ಅನುಭವ ಆಗಿತ್ತಾ? ಹೌದು, ನಮಗೆ ಈಗ ನನಗೆ ಕಂಡಾಗೆ ನಮಗೆ ನಮ್ಮ ಸುತ್ತಮುತ್ತ ಮಂಗಗಳು ಕಿರ್ಚಾಡ್ತಾ ಇತ್ತು. ಆಮೇಲೆ ನಮ್ಮ ಮನೆ ಪಕ್ಕದಲ್ಲಿ ಇದ್ದವರು ಹೇಳ್ತಾ ಇದ್ರು ಆನೆಗಳೆಲ್ಲ ಗೀಳಿಡ್ತಾ ಇದ್ದೇವೆ ಅಂತ. ಅಂದ್ರೆ ನಮ್ಮ ಏರಿಯಾದಲ್ಲಿ ಆನೆ ಇಲ್ಲ, ನಮ್ಮ ಮನೆಯಿಂದ 1 ಕಿಲೋಮೀಟರ್ ಕೆಳಗಡೆ ನಾವು ಅಲ್ಲಿ ಬಂದು ಅವ್ರು ಮಾತಾಡ್ತಾ ಇರುವಾಗ ರಾತ್ರಿ ಇದ್ದ ಆನೆಗಳೆಲ್ಲ ಗೀಳಿಡ್ತಾ ಇತ್ತು, ಅವರಿಗೆ ಅಲ್ಲಿ ಇರ್ಲಿಕ್ಕೆ ಆನೆಗಳದ್ದು ಸಹ ಹೆದರಿಕೆ ಅಂತ ಅಲ್ಲಿ ಹೇಳ್ತಾ ಇದ್ರು. ಸೊ ಅದರದ್ದು ಪ್ರಾಣಿಗಳದ್ದು ಸಹ ಒಂದು ಮುನ್ಸೂಚನೆ. ನಾವು ಕೊಡಗಲ್ಲಿರೋದ್ರಿಂದ ನಮಗೆ ಪ್ರಾಣಿಗಳು ಕಿರ್ಚಾಡುವಂಥದ್ದು ಮಾಮೂಲಿ ಅಂತ ಹೇಳಿ ನಾವು ಅದನ್ನು ಅಷ್ಟು ದೊಡ್ಡದಾಗಿ ತಗೊಳ್ಲಿಕ್ಕೆ ಹೋಗ್ಲಿಲ್ಲ. ಸೊ ಅದು ಸಹ ಒಂದು ಮುನ್ಸೂಚನೆ ಖಂಡಿತವಾಗಿಯೂ ಇದ್ದಿರಬಹುದು. ಈ 3 ಗ್ರಾಮಗಳಲ್ಲಿ ಎಷ್ಟು ಕುಟುಂಬಗಳಿತ್ತು, ಎಷ್ಟು ಜನರು ಇದ್ರು, ಅವರೆಲ್ಲರೂ ಬಂದಿದ್ದಾರಾ, ರೆಸ್ಕ್ಯೂ ಆಗಿದ್ದಾರಾ, ಈ ಬಗ್ಗೆ ಏನಾದರೂ ಮಾಹಿತಿ? ಸರ್, ನಮ್ಮ ಊರಿಂದ ಹೆಚ್ಚಿನವರೆಲ್ಲ ರೆಸ್ಕ್ಯೂ ಆಗಿದ್ದಾರೆ ಅಂತ ಹೇಳಿ ನಾವು ಇರುವವರೆಗೆ ನಮಗೊಂದು ಬಂದ ಮಾಹಿತಿ. ಸುಮಾರು 3,000 ಹತ್ರ ಜನ ಇದ್ದಿರ್ಬೋದು, ಒಂದು 700-800 ಮನೆಗಳಿದ್ದಿರ್ಬೋದು ಬೇರೆ ಬೇರೆ ವಿಲೇಜಲ್ಲಿ. ಅಲ್ಲಿಂದ ಸುಮಾರು ಒಂದು 150-200 ಜನ ಬೆಟ್ಟ ಹತ್ತಿ ಮಡಿಕೇರಿ ಅಂತ ಹೇಳುವಲ್ಲಿಗೆ ಹೋಗಿದ್ದಾರೆ. ಆಮೇಲೆ ಈ ಜೋಡುಪಾಲದಲ್ಲಿ ಮತ್ತೆ ಸೆಕೆಂಡ್ ಮೊಣ್ಣಂಗೇರಿಯಲ್ಲಿ ಇರುವಂತಹ ಕೆಲವು ಒಂದು 500-1000 ಜನ ಈಚೆ ದಕ್ಷಿಣ ಕನ್ನಡದ ಸೈಡಿಗೆ ಅರಂತೋಡು, ಕಲ್ಲುಗುಂಡಿ, ಸಂಪಾಜೆ ಅಲ್ಲಿಗೆ ಬಂದು ನೆಲೆಸಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಅಂದ್ರೆ ನಾವು ಸಹ 17th ಬರುವಾಗ ಎಲ್ಲರೂ ಆಲ್ಮೋಸ್ಟ್ ನಮಗೆ ಕಂಡವರೆಲ್ಲ ಅಲ್ಲಿ ಸಂಪಾಜೆಯಲ್ಲಿ ಬಂದು ಸೇಫ್ ಆಗಿ ಇದ್ದಾರೆ ಅಂತೇಳಿ. ಅದೇ ಸೇಫ್ ಆಗದವರು ಅಂತ ನಮಗೊಂದು ಬಸಪ್ಪ ಅಂತ ಹೇಳುವವರ ಫ್ಯಾಮಿಲಿ ಡೆತ್ ಆಗಿದೆ ಅಂತೇಳಿ ಗೊತ್ತಾಯಿತು. ಆಮೇಲೆ ಇನ್ನು ಅದು ಬಿಟ್ಟು ನಮಗೆ ಇನ್ನು ಸಹ ಯಾರು ಅಲ್ಲಿ ಇಲ್ಲ ಅಂತ ಹೇಳುವ ನಮ್ದೊಂದು. ಈಗ ಈ ಎಲ್ಲ ದುರಂತ ಆದ ಬಳಿಕ ನೀವೀಗ ಮಂಗಳೂರಿಗೆ ಬಂದು ಇದ್ದೀರಾ, ನಿಮ್ಮ ಮನೆಯ ಪರಿಸ್ಥಿತಿ ಹೀಗೆ ಆಗಿರ್ಬೋದು, ಮತ್ತೆ ನಿಮಗೆ ಹೋಗುವ ಅಂತ ಸಂದರ್ಭ ಇದೆಯಾ? ಹೇಗಿರ್ಬೋದು ಈಗ? ನಮ್ಮ ಮನೆಗೆ ಹೋಗ್ಬೇಕು ಅಂತ ಎಲ್ರಿಗೂ ಅನಿಸ್ತಾ ಉಂಟು. ಹಾಗೆ ಈಗ 2-3 ದಿನದಿಂದ ಅಲ್ಲಿ ಯಾರನ್ನು ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಪ್ಪ ಒಬ್ರಲ್ಲಿ ತನಕ ಹೋಗಿದ್ದಾರೆ. ಸೊ ಯಾರನ್ನು ಬಿಡ್ತಾ ಇಲ್ಲ, ಒಂದು 4-5 ದಿನ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮನೆ ಉಂಟಾ ಅಂತ ಎಲ್ಲ ಹೋಗಿಯೇ ನೋಡ್ಬೇಕಷ್ಟೇ. ಅದು ಈಗ ನಾವಿಲ್ಲಿ ಏನು ಗೊತ್ತಾಗ್ತಾ ಇಲ್ಲ ನಮಗೆ. ಇದು ಆ ಪ್ರದೇಶದ ಶಿಶಿರ್ ಅವರ ಕುಟುಂಬದವರ ಮಾತು.
ಆ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಸೌಂಡ್ಗಳಾಗಿತ್ತು. ಹಾಗಾಗಿ ಅದರ ಮೊದಲು ಮೂಕ ಪ್ರಾಣಿಗಳು ಸೂಚನೆಗಳನ್ನು ಕೊಡ್ತಾ ಇತ್ತು. ಅದರಿಂದಲೂ ನಾವು ಭಯಭೀತರಾಗಿದ್ವಿ. ಆ ಬಳಿಕ ಅಲ್ಲಿ ಇರಲಿಕ್ಕೆ ಸಾಧ್ಯ ಆಗದೆ ಈಗ ಮಂಗಳೂರಲ್ಲಿ ಬಂದು ಕೂತಿದ್ದೇವೆ. ನಮ್ಮ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನೋದರ ಬಗ್ಗೆನೂ ಇಲ್ಲಿಂದಲೇ ಅವರು ಚಿಂತೆಯಲ್ಲೇ ಇರುವಂಥದ್ದು. ಒಟ್ಟಿನಲ್ಲಿ ಅಲ್ಲಿನ ಎಲ್ಲ ಜನರ ಪರಿಸ್ಥಿತಿ ಇದೇ ರೀತಿ ಇರುವಂಥದ್ದನ್ನು ನಾವು ಗಮನಿಸಬಹುದು. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಸುಖಪಾಲ್ ಪೊಳಲಿ, ಪಬ್ಲಿಕ್ ಟಿವಿ, ಮಂಗಳೂರು. ಹಾರಂಗಿ ಹಿನ್ನೀರಿನ ಅಂಜನಗೇರಿಯಲ್ಲಿ ಇದೀಗ ಸ್ಮಶಾನ ಮೌನ ಆವರಿಸಿದೆ. ಮಳೆ ನಿಂತಿರುವಂತಹ ಕಾರಣ ಕೆಸರಿನಿಂದ ತುಂಬಿದ ತಮ್ಮ ಮನೆಗಳಿಂದ ಅಗತ್ಯ ವಸ್ತುಗಳನ್ನು ಸಂತ್ರಸ್ತರು ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಅರುಣ್ ನೀಡಿರುವಂತಹ ಪ್ರತ್ಯಕ್ಷ ವರದಿ ನಿಮ್ಮ ಮುಂದೆ. ನಾವು ಅಂಜನಗಿರಿ ಬೆಟಗೇರಿ ಪ್ರದೇಶದಲ್ಲಿದ್ದೀವಿ. ಹಾರಂಗಿಯ ಹಿಂಭಾಗದಲ್ಲಿರೋದು. ಈ ಭಾಗದಲ್ಲಿ ನೀರು ಅತಿ ಹೆಚ್ಚಾಗಿ ಬಂದಿದೆ. ಹಾಗಾಗಿ ಮನೆಯೆಲ್ಲ ಕೂಡ ಖಾಲಿ ಮಾಡ್ತಾ ಇದ್ದಾರೆ. ಅವ್ರು ಇಡೀ ಮನೆಯನ್ನ ತಗೊಂಡು ಹೋಗ್ತಾ ಇದ್ದಾರೆ, ಎಲ್ಲ ಶಿಫ್ಟ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ನೀವು ಗಮನಿಸಬಹುದು, ಅವ್ರನ್ನ ಮನೆಯಲ್ಲಿರುವಂತ ಎಲ್ಲ ಸಾಮಗ್ರಿಗಳನ್ನ ತಗೊಂಡು ಹೋಗ್ತಾರೆ. ಇದಕ್ಕೆ ಕಾರಣ ಹಿಂದ್ಗಡೆ ಹಾರಂಗಿಗೆ ಹೋಗುವಂತ ನೀರೇನಿದೆ, ಆ ನೀರಿನ ಹಿಂಭಾಗದಲ್ಲಿದ್ದೀವಿ ನಾವು. ಮನೆ ಎಲ್ಲವನ್ನ ಕೂಡ ಸಂಪೂರ್ಣವಾಗಿ ಖಾಲಿ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಆ ಮನೆಗೂ ಕೂಡ ಹೋಗೋಣ. ಅಲ್ಲಿ ನೋಡಿ, ಇನ್ನು ಕೂಡ ದೂರದಲ್ಲಿ ಗಮನಿಸ್ತಾ ಇದ್ದೀರಾ, ಬಹಳಷ್ಟು ಜನ ಇದ್ದಾರೆ. ಮನೆಯಲ್ಲಿರುವಂತಹ ಎಲ್ಲಾ ವಸ್ತುಗಳನ್ನ ತಗೊಂಡು ಈಗ ಶಿಫ್ಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇರುವಂತಹ ಪರಿಸ್ಥಿತಿ ಇಲ್ಲ, ಗುಡ್ಡ ಕೂಡ ಕುಸಿತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವರು ಮನೆಯನ್ನ ಶಿಫ್ಟ್ ಮಾಡ್ಕೊಳ್ತಾ ಇದ್ದಾರೆ. ನೋಡೋಣ ಅಲ್ಲಿ ಮುಂದೆ ಹೇಗಿದೆ, ಯಾವ ಪರಿಸ್ಥಿತಿ ಇದೆ ಅಂತ ನೋಡೋಣ. ಕ್ಯಾಮರಾಮನ್ ಮಂಜು ಜೊತೆಗೆ. ಮೈಸೂರಿನ ಸಿಎಫ್ಟಿಆರ್ಐನಿಂದ ಕೊಡಗು ಹಾಗೂ ಕೇರಳ ನಿರಾಶ್ರಿತರಿಗೆ ಆಹಾರ ಪದಾರ್ಥಗಳನ್ನು ಒದಗಿಸುವಂತಹ ಕೆಲಸ ಮಾಡಲಾಗ್ತಾ ಇದೆ. ಸಿಎಫ್ಟಿಆರ್ಐನಿಂದ ಚಪಾತಿ, ಟೊಮ್ಯಾಟೊ ಚಟ್ನಿ, ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ, ಎನರ್ಜಿ ಬಿಸ್ಕೆಟ್ ಸೇರಿದಂತೆ ಇನ್ನಿತರ ಆಹಾರ ಪದಾರ್ಥಗಳನ್ನು ತಯಾರಿಸಿ ಕಳಿಸಿಕೊಡಲಾಗ್ತಾ ಇದೆ. ಈ ಆಹಾರ ಪದಾರ್ಥಗಳು 10 ರಿಂದ 15 ದಿನಗಳಾದರೂ ಕೂಡ ಕೆಡದ ರೀತಿಯಲ್ಲಿ ಸಂರಕ್ಷಣೆ ಕೂಡ ಮಾಡಲಾಗಿದ್ದು, ನಿರಾಶ್ರಿತರಿಗೆ ಆಹಾರ ಗುಣಮಟ್ಟದಲ್ಲಿ ಯಾವುದೇ ಸಮಸ್ಯೆಗಳು ಆಗದಂತೆ ಮುನ್ನೆಚ್ಚರಿಕೆಯನ್ನು ವಹಿಸಲಾಗಿದೆ. ಇನ್ನು ಕೊಡಗು ಹಾಗೂ ಕೇರಳದಲ್ಲಿ ರಸ್ತೆ ಸರಿ ಇರುವಂತಹ ಪ್ರದೇಶಗಳಿಗೆ ಗೂಡ್ಸ್ ವಾಹನಗಳ ಮೂಲಕ ಆಹಾರ ಸರಬರಾಜು ಮಾಡೋದಾದ್ರೆ, ರಸ್ತೆಗಳು ಇಲ್ಲದಂತಹ ಸ್ಥಳಗಳಿಗೆ ಹೆಲಿಕಾಪ್ಟರ್ ಮೂಲಕ ಆಹಾರ ಪೂರೈಕೆ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಈ ಕೆಲಸವನ್ನ ಕಳೆದ ಶುಕ್ರವಾರದಿಂದ ಸಿಎಫ್ಟಿಆರ್ಐ ಮಾಡ್ತಾ ಬರ್ತಾ ಇದೆ. ಈ ಕುರಿತು ನಮ್ಮ ಪ್ರತಿನಿಧಿ ರೋಹಿತ್ ದೇವಹಳ್ಳಿ ನೀಡಿರುವಂತಹ ವಾಕ್ ಥ್ರೂ ನಿಮ್ಮ ಮುಂದೆ. ಕೊಡಗು ಮತ್ತು ಕೇರಳದಲ್ಲಿ ಜಲಪ್ರಳಯಕ್ಕೆ ಅಲ್ಲಿ ಜನರು ನಡುಗೋಗಿದ್ದಾರೆ. ಈಗ ಅವರಿಗೆ ಆಹಾರ ಪದಾರ್ಥಗಳು ತಿನ್ನಕ್ಕೆ ಇಲ್ಲಂತಾಗಿದೆ. ಈ ನಿಟ್ಟಿನಲ್ಲಿ ಮೈಸೂರಿನಲ್ಲಿ ನಿಂತಿರುವ ಸಿಎಫ್ಟಿಆರ್ಐ ಕೂಡ ಅವರಿಗೆ ಆಹಾರ ಒದಗಿಸುವ ನಿಟ್ಟಿನಲ್ಲಿ ಸಾಕಷ್ಟು ಆಹಾರ ಪದಾರ್ಥಗಳನ್ನು ಈಗಾಗಲೇ ರೆಡಿ ಮಾಡ್ತಾ ಇದೆ. ನಾವು ದೃಶ್ಯದಲ್ಲಿ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಸಿಎಫ್ಟಿಆರ್ಐನಲ್ಲಿ ಉಪ್ಪಿಟ್ಟು ಮತ್ತು ಎಲ್ಲ ಇನ್ನಿತರ ಆಹಾರ ಪದಾರ್ಥಗಳನ್ನು ತಯಾರು ಮಾಡ್ತಾ ಇದ್ದಾರೆ. ನಾವು ದೃಶ್ಯದಲ್ಲಿ ಕಾಣ್ತಾ ಇರೋದು ಇದು ಉಪ್ಪಿಟ್ಟು. ಇದಾಗಲೇ ರೆಡಿಮೇಡ್ ಉಪ್ಪಿಟ್ಟು ಆಗಿರುವಂಥದ್ದು. ಇದಕ್ಕಾಗಲೇ ರವೆ ಮತ್ತು ಬೇಳೆ ಮತ್ತು ಇತರ ಧಾನ್ಯಗಳನ್ನ ಎಲ್ಲ ಹಾಕಿ ಈಗಾಗಲೇ ರೆಡಿ ಆಗಿರೋದು. ಇದಕ್ಕೆ ಬಿಸಿನೀರು ಹಾಕಿ, ಅಂದರೆ ಇಲ್ಲಿ ಇದೆಲ್ಲ ಡೈರೆಕ್ಟ್ ಇಲ್ಲಿಂದ ಫುಡ್ ಪ್ಯಾಕ್ ಆಗ್ತದೆ. ಪ್ಯಾಕ್ ಆದ ನಂತರ ಅಲ್ಲಿ ನಿರಾಶ್ರಿತರಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಇದಕ್ಕೆ ಬಿಸಿನೀರನ್ನು ಮಿಕ್ಸ್ ಮಾಡಿದ್ರೆ ಇದು ಆಟೋಮೆಟಿಕ್ ಆಗಿ ತಿನ್ಬೋದಾಗಿರುವಂಥದ್ದು. ಇದೇ ರೀತಿ ಅವಲಕ್ಕಿನೂ ಕೂಡ ರೆಡಿ ಮಾಡಿದ್ದಾರೆ. ಅದಕ್ಕೆ ಏನಂತಂದರೆ ಅದಕ್ಕೆ ತಣ್ಣೀರು ಹಾಕಿದರೆ ಸಾಕು, ಅದನ್ನ ರೆಡಿಮೇಡ್ ಅಂದರೆ ತಿನ್ನಕ್ಕೆ ತಯಾರಾಗ್ತದಂಥದ್ದು. ಈಗಾಗಲೇ ಅದು ಕೂಡ ಈಗಾಗಲೇ ನಾವು ದೃಶ್ಯದಲ್ಲಿ ಕಾಣ್ತಾ ಇರ್ಬೋದು. ಈಗಾಗಲೇ